ಲಕ್ಷ್ಮಣ ಸವದಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸ್ಥಾನ ಕೊಡಬೇಕೆಂದು ಶ್ರೀ ಕಲ್ಲಿನಾಥ ದೇವರು ದಿಗಂಬರ ಮಠ ಆಗ್ರಹ. ರಾಜ್ಯದಲ್ಲಿರುವ ಬಿಜೆಪಿ ಸರ್ಕಾರ ಲಕ್ಷ್ಮಣ ಸವದಿ ಅವರಿಗೆ ಸಚಿವ ಸಂಪುಟದಲ್ಲಿ ಮಂತ್ರಿ ಸ್ಥಾನ ಕೊಡಬೇಕು ಹಾಗೂ ಅದರ ಜೊತೆಗೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿಯನ್ನ ಲಕ್ಷ್ಮಣ ಸವದಿಗೆ ನೀಡಬೇಕು. ಜಿಲ್ಲೆಯು ಅಭಿವೃದ್ಧಿಯಿಂದ ಬಹಳ ವಂಚಿತವಾಗಿದ್ದು ಜಿಲ್ಲೆಯಲ್ಲಿ ಬರುವ ಎಲ್ಲಾ ಶಾಸಕರ ಜೊತೆಗೆ ಒಳ್ಳೆಯ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದ ಒಳ್ಳೆಯ ನಾಯಕರಾಗಿರುವುದರಿಂದ ಬರುವಂತಹ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನದ ಜೊತೆಗೆ ಜಿಲ್ಲೆಯ ಉಸ್ತುವಾರಿಯನ್ನ ಅವರಿಗೆ ಕೊಡಬೇಕೆಂದು ಶ್ರೀ ಕಲ್ಲಿನಾಥ ದೇವರು ದಿಗಂಬರ ಮಠ ಆಗ್ರಹಿಸಿದರು. ರವಿಕುಮಾರ್ ತುಪ್ಪಾತ್, ಜೆಕೆ ನ್ಯೂಸ್ ಕನ್ನಡ, ಕೊಲ್ಹಾರ. ಇವತ್ತು ವಿಜಯಪುರ ಜಿಲ್ಲೆ ಬಹಳ ಪ್ರಾಚೀನ ಜಿಲ್ಲೆಯಾಗಿರ್ತಕ್ಕಂಥದ್ದು. ವಿಜಯಪುರ ಇವತ್ತಿಗೂ ಕೂಡ ಅಭಿವೃದ್ಧಿಯಿಂದ ವಂಚಿತ ಆಗಿರ್ತಕ್ಕಂಥ ಜಿಲ್ಲೆಯಾಗಿ ಇವತ್ತು ಸನ್ಮಾನ್ಯ ಉಮೇಶ್ ಕತ್ತಿಯವರು ಬಹಳ ಚೆನ್ನಾಗಿ ತಮ್ಮ ಉಸ್ತುವಾರಿ ಖಾತೆಯನ್ನು ನಿರ್ವಹಿಸ್ತಾ ಇದ್ರು. ಆದ್ರೆ ಏನು ದುರ್ದೈವ, ಅಕಾಲಿಕ ಮರಣದಿಂದ ಅವರನ್ನು ನಾವು ಕಳ್ಕೊಂಡು ಬಹಳ ದುಃಖದಲ್ಲಿದ್ದೇವೆ. ಅದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜೆಪಿ ಗಣ ಸರ್ಕಾರ ಸನ್ಮಾನ್ಯ ಲಕ್ಷ್ಮಣ ಸವದಿಯವರನ್ನ ಮಂತ್ರಿಯನ್ನು ಕೊಡುವುದರ ಜೊತೆಗೆ ವಿಜಯಪುರ ಜಿಲ್ಲೆ ಉಸ್ತುವಾರಿಯನ್ನು ಅವ್ರಿಗೆ ಕೊಡಬೇಕು ಅಂಥೇಳಿ ಈ ಸಂದರ್ಭದೊಳಗೆ ಆಗ್ರಹಿಸ್ತಾ, ಅವರು ಹಿಂದಿನ ಉಪಮುಖ್ಯಮಂತ್ರಿಗಳಾಗಿದ್ದರು, ಇವತ್ತು ಕರ್ನಾಟಕ ರಾಜ್ಯದೊಳಗೆ ತಮ್ಮದೇ ಆಗಿರ್ತಕ್ಕಂತಹ ಒಂದು ನಾಯಕತ್ವ ಗುಣವನ್ನು ಹೊಂದಿರತಕ್ಕಂಥವರು ಮತ್ತು ವಿಜಯಪುರ ಜಿಲ್ಲೆಯ ಎಲ್ಲ ಶಾಸಕರ ಜೊತೆ ಸಂಬಂಧವನ್ನು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥ ನಾಯಕರಾಗಿರುವುದರಿಂದ ಸನ್ಮಾನ್ಯ ಲಕ್ಷ್ಮಣ ಸವದಿ ಅವರನ್ನು ಬರ್ತಕ್ಕಂತಹ 2-3 ದಿನದೊಳಗೆ ಸಂಪುಟ ವಿಸ್ತರಣೆಯನ್ನು ಮಾಡಿ ಅವರಿಗೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದೊಳಗೆ ಆಗ್ರಹಿಸ್ತಾ ಪರಮ ಪೂಜ್ಯ ಜಗದ್ಗುರು ಯೋಗಿ ಕಲ್ಲಿನಾಥ ದೇವರು ದಿಗಂಬರೇಶ್ವರ ಸಂಸ್ಥಾನ ಮಠ ಕೊಲ್ಲಾರ.